ರಾವಣನ ಹಳಿವವನೆ ಜೀವವನೆ ಬಿಸುಡಿಸುವ ಲಾವಣ್ಯವೆಂತಹುದೋ ನೋವದೆಂತಹುದೋ ಬೇವಸವ ಪಟ್ಟು ತಿಳಿ ತಿಳಿದು ಹೊಳೆಯುವೊಡೆ ಹಳಿ ಗಾವಿಲನ ಗಳಹೇನು ಮಂಕುತಿಮ್ಮ. ರಾವಣ ಎಂಥ ಕೆಟ್ಟ ಕೆಲಸ ಮಾಡಿಬಿಟ್ಟ, ಬೇರೆಯವನ ಹೆಂಡತಿ ಸೀತಾದೇವಿಯನ್ನು ಅಪಹರಿಸುವುದು ಎಂದರೇನು, ಇದು ಅಕ್ಷಮ್ಯ ಅಪರಾಧ ಎಂದು ಜಗತ್ತೆಲ್ಲ ಅವನನ್ನು ತೆಗಳುತ್ತದೆ. ಆದರೆ ರಾವಣನ ಮನಸ್ಥಿತಿಯನ್ನು ಯಾರಾದರೂ ಅರ್ಥ ಮಾಡಿಕೊಂಡಿದ್ದಾರೆಯೋ, ಜೀವವನ್ನೇ ಸೆಳೆಯುವ ಸೀತೆಯ ಲಾವಣ್ಯ ಎಂತಹದ್ದೋ, ಆ ಲಾವಣ್ಯಕ್ಕೆ ಸೋತು ಅವನು ಎಷ್ಟು ನೋವುಗಳನ್ನು ಅನುಭವಿಸಿದನೋ, ಇವುಗಳನ್ನೆಲ್ಲ ಅರಿಯಬೇಕಿದ್ದರೆ ಆ ತಾಪವನ್ನು ಅನುಭವಿಸಿ ತಿಳಿ, ಅನಂತರ ಬೇಕಿದ್ದರೆ ಅವನನ್ನು ತೆಗಳು. ವ್ಯವಹಾರ ತಿಳಿಯದವನ ವ್ಯರ್ಥವಿಲ್ಲದ ಮಾತುಗಳಿಂದ ಏನು ಉಪಯೋಗ? ಈ ರೀತಿಯಾಗಿ ಬೇರೆಯವರನ್ನು ತೆಗಳುವುದಕ್ಕೆ ಮುಂಚೆ ಅವರು ಅನುಭವಿಸಿದ ನೋವುಗಳನ್ನು ನೀನು ಅನುಭವಿಸಿ ನಂತರ ಮಾತನಾಡು. ಜೀವಋಣಗಳ ಲೆಕ್ಕದಾದಿ ಅರಿಯದ ನಾವು ಆವುದನು ಸರಿಯನುವ ತಪ್ಪಾವುದೆನುವ ಓವ ಬಿಡು ಕಡು ಕಷ್ಟ ನೀತಿ ನಿರ್ಣಯದ ಹೊರೆ ದೈವವದ ಹೊರಲಿ ಬಿಡು ಮಂಕುತಿಮ್ಮ. ಜೀವಿಗಳ ಮತ್ತು ಅವುಗಳ ಋಣಗಳ ಲೆಕ್ಕದ ಮೊದಲು ಮತ್ತು ಕೊನೆ ತಿಳಿಯದ ನಾವು ಇದು ಸರಿ ಅಥವಾ ತಪ್ಪು ಯಾವುದೆಂದು ಖಚಿತವಾಗಿ ಹೇಳಲು ಸಾಧ್ಯವಿಲ್ಲ. ಈ ಬಹಳ ಕಷ್ಟಕರವಾದ ನೀತಿಯ ತೀರ್ಮಾನದ ಭಾರವನ್ನು ದೇವರಿಗೆ ಬಿಡುವುದು ಒಳ್ಳೆಯದು, ಏಕೆಂದರೆ ಅವನೇ ತೀರ್ಪು ನೀಡಲು ಶಕ್ತ. ನಾಚಿಕೆಯ ನಾಗಿಪುವು ನಮ್ಮ ಸುಖದ ತುರದ ಯೋಚನೆಗಳವನು ಮರುವಗಲು ಪರಿಕಿಸಲು ಚಾಚಿದ್ದರಸನೆ ತಾನ್ ಒಳ ಸೇದಿಕೊಳ್ಳುವುದು ರೇಚನವದಾತ್ಮಕ್ಕೆ ಮಂಕುತಿಮ್ಮ. ನಾವು ಸುಖಪಡಲು ಆತುರದಿಂದ ಇರುವ ಯೋಚನೆಗಳನ್ನು ಪುನಃ ಪರೀಕ್ಷಿಸಿದರೆ ಅವು ನಮಗೆ ನಾಚಿಕೆಯನ್ನು ಉಂಟು ಮಾಡುತ್ತವೆ. ಆವಾಗ ಆ ಸುಖಗಳನ್ನು ಅನುಭವಿಸಲು ಚಾಚಿದ್ದ ನಾಲಿಗೆ ಅದನ್ನು ಒಳಕ್ಕೆಳಕೊಳ್ಳುತ್ತದೆ, ಅದು ಆತ್ಮದೊಳಗೆ ಇರುವ ಕಷ್ಮಲವನ್ನು ಹೊರಕ್ಕೆ ಹಾಕುತ್ತದೆ. ಸನ್ನಿಹಿತ ಮನುಜನಲಿ ದೈವ ಪಾಶವ ಬೆರಡು ಪುಣ್ಯ ಪಾಪದ ಮಿಶ್ರ ಅವನ ಸ್ವಭಾವ ಕಣ್ಣೊಮ್ಮೆ ಆಗಸದ ಬೆಳಕಿನೊಡನಾಡುವುದು ಮಣ್ಣೊಡುರುಳುವುದೊಮ್ಮೆ ಮಂಕುತಿಮ್ಮ. ಮನುಷ್ಯನಲ್ಲಿ ದೈವ ಮತ್ತು ಪಾಶವಿ ಗುಣಗಳೆರಡೂ ಪಕ್ಕಪಕ್ಕದಲ್ಲೇ ಇವೆ. ಪುಣ್ಯ ಪಾಪಗಳ ಮಿಶ್ರಣವೇ ಅವನ ಸ್ವಭಾವ. ಕಣ್ಣು ಒಂದು ಸಲ ಆಕಾಶದ ಬೆಳಕಿನ ಜೊತೆ ಆಟವಾಡಿದರೆ ಮತ್ತೊಂದು ಸಲ ನೆಲದ ಮಣ್ಣಿನಲ್ಲಿ ಉರುಳಾಡುತ್ತದೆ. ನರರ ಸ್ವಭಾವ ವಕ್ರಗಳ ನೆಣಿಸುವುದೇಕೆ ಗಿರಿ ಕಣಿವೆಗಳ ಗಣಿಸಿ ರೋಷಗೊಳ್ಳುವೆಯೇ ಸುರಗರಲ ಸುಧೆಗಳ ಅಬ್ಧಿಯಲಿ ಸೋದರರಲ್ತೆ ಅರಿತೊಗ್ಗು ಸಾಜಕ್ಕೆ ಮಂಕುತಿಮ್ಮ. ಮನುಷ್ಯನ ಸ್ವಭಾವ ಮತ್ತು ವಕ್ರಗಳನ್ನು ಲೆಕ್ಕ ಹಾಕುವುದು ಏತಕ್ಕೆ? ಬೆಟ್ಟ ಮತ್ತು ಕಣಿವೆಗಳನ್ನು ಕಂಡು ರೋಷಗೊಳ್ಳುವೆ ಏನು? ಏಕೆಂದರೆ ಅವು ಒಂದು ಎತ್ತರ, ಒಂದು ತಗ್ಗು. ಮನುಷ್ಯನ ಸ್ವಭಾವಗಳು ಹಾಗೆಯೇ ಇವೆ ಅಲ್ಲವೇ? ಸುರೆ ವಿಷ ಮತ್ತು ಅಮೃತಗಳು ಸಮುದ್ರದಲ್ಲಿ ಸಹೋದರರಂತೆ ಜೊತೆಯಾಗಿ ಹುಟ್ಟಿದವರು ತಾನೇ. ಸಹಜವಾಗಿರುವುದನ್ನು ತಿಳಿದು ಅದಕ್ಕೆ ಒಗ್ಗಿಕೊಂಡು ನಡೆ. ರಾಮ ನಿರ್ಧಂದು ರಾವಣನೊಬ್ಬ ನಿರ್ಧನಲ ಭೀಮ ನಿರ್ಧಂದು ದುಶ್ಯಾಸನನ ದೊರುವನ್ ಈ ಮಹಿಯೊಳು ಅನ್ಯಾಯಕಾರಿ ಇಲ್ಲದು ದೆಂದು ರಾಮ ಭಟನಾಗು ನೀ ಮಂಕುತಿಮ್ಮ. ಪ್ರಪಂಚದಲ್ಲಿ ಎಂದೆಂದಿಗೂ ದುರ್ಜನರು ಇದ್ದೇ ಇರುತ್ತಾರೆ. ಹಿಂದೆ ಇದ್ದರೂ ಸಹ ಪುರಂದರದಾಸರು ಹಾಡಿದಂತೆ ಜಾಲಿಯ ಮರದಂತೆ ದರೆಯೊಳು ದುರ್ಜನರು. ರಾಮನಿದ್ದ ಕಾಲದಲ್ಲಿ ದುಷ್ಟ ರಾಕ್ಷಸನಾದ ರಾವಣನು ಇರಲಿಲ್ಲವೇನು? ಅವನನ್ನು ನಶಿಸಲು ರಾಮನು ಬಹಳ ಪ್ರಯತ್ನ ಪಡಬೇಕಾಯಿತು. ಹಾಗೆಯೇ ದ್ವಾಪರಯುಗದಲ್ಲಿ ಭೀಮನು ಇದ್ದಾಗ ದುಶ್ಯಾಸನನೂ ಇದ್ದ, ಕೀಚಕ ಮುಂತಾದವರು ಸಹ. ಅವರನ್ನು ನಿಗ್ರಹಿಸಲು ಭೀಮಶಕ್ತಿ ಬೇಕಾಯಿತು. ಈ ರೀತಿಯಾಗಿ ಜಗತ್ತಿನಲ್ಲಿ ಎಂದೆಂದಿಗೂ ಅನ್ಯಾಯಕಾರಿಗಳು ಇದ್ದೇ ಇದ್ದರು, ಅವರು ಯಾವಾಗ ಇರಲಿಲ್ಲ. ಹೀಗಿರುವಾಗ ಈ ಅನ್ಯಾಯಗಳ ವಿರುದ್ಧ ಹೋರಾಡುವವರಿಗೆ ನೀನು ರಾಮಭಟನಾಗು. ಆಳ ನೀಲಗಳ ಕಾಣಲ್ಕಾಗಿಸದೆ ಮೊರೆವ
ಬಾಳ ಕಡಲೊಳು ಮುಳುಗಿ ತಳದಿಂದಲೆದ್ದು ಪೇಳು ಬರದಾರು ನ್ಯಾಯ ಅನ್ಯಾಯ ವಿವರಗಳ ಗಾಳಿಗಾಬರಿಯಲ್ಲ ಮಂಕುತಿಮ್ಮ. ಈ ಬಾಳು ಎಂಬ ಭೋರ್ಗರೆಯುತ್ತಿರುವ ಸಮುದ್ರದ ಆಳ ಉದ್ದಗಳನ್ನು ಅಳೆಯಲಾಗದೆ ಅದರೊಳಗೆ ಪೂರ್ತಿಯಾಗಿ ಮುಳುಗಿ ಪುನಃ ಅದರ ತಳದಿಂದ ಎದ್ದು ಇದೇ ನ್ಯಾಯ ಅಥವಾ ಅನ್ಯಾಯ ಎಂಬ ವಿವರಗಳನ್ನು ಹೇಳುವುದಕ್ಕೆ ಸಾಧ್ಯವಿಲ್ಲ. ಇವುಗಳೆಲ್ಲ ಅನವಶ್ಯಕವಾದ ಗಾಬರಿಯನ್ನು ಉಂಟುಮಾಡುತ್ತವೆ. ಸಕ್ಕರೆಯ ಭಕ್ಷವನು ಮಕ್ಕಳೆದುರಿಗೆ ಕೈಗೆ ಸಿಕ್ಕುವಂತಿರಿತಿ ಕದ್ದರೆ ಗದ್ದರಿಪುದೇ ತಕ್ಕುದಲ್ಲದ ಅಪೇಕ್ಷೆಗೆ ಮದ್ಯವ ಕುಡಿಸುತ್ತ ಉಕ್ಕಿಸುವನದನು ವಿಧಿ ಮಂಕುತಿಮ್ಮ. ಸಕ್ಕರೆಯಿಂದ ಮಾಡಿದ ಸಿಹಿಯಾದ ತಿಂಡಿಗಳನ್ನು ಮಕ್ಕಳ ಎದುರಿಗೆ ಕಾಣುವಂತೆ ಮತ್ತು ಅವರ ಕೈಗೆ ಸಿಕ್ಕುವಂತೆ ಇಟ್ಟು ಅದನ್ನು ಅವರು ಕದ್ದು ತಿಂದರೆ ಅವರನ್ನು ದಂಡಿಸುವುದು ಏತಕ್ಕೆ? ಮೊದಲನೆಯದಾಗಿ ಅವರ ಕಣ್ಣಿಗೆ ಕಾಣುವಂತೆ ಮತ್ತು ಕೈಗೆ ಎಟಕುವಂತೆ ಇಟ್ಟಿದ್ದು ಹಿರಿಯರ ತಪ್ಪು. ಮಕ್ಕಳು ಅದನ್ನು ತಿಂದೇ ತಿನ್ನುತ್ತಾರೆ, ಹಿರಿಯರು ಅದನ್ನು ತಡೆಯಲು ಸಾಧ್ಯವಿಲ್ಲ. ಹಾಗೆಯೇ ಮನುಷ್ಯನ ಬಯಕೆಗಳು ಯೋಗ್ಯವಲ್ಲದ್ದಾದರೂ ಆ ಬಯಕೆಗಳಿಗೆ ಮದ್ಯವನ್ನು ಬೇರೆ ಕುಡಿಸಿ ಅವುಗಳು ಒಕ್ಕುವಂತೆ ಏಕೆ ಮಾಡುತ್ತಾನೋ ವಿಧಿ? ಬೀಸಿದಲ್ಲದೆ ಬೂದಿ ಕವಿದ ಕಿಡಿಯುರಿದೀತೆ ಕೈ ಸೋಕದಿರ ಕೈಯ ಸೊಪ್ಪುಳಾದೀತೆ ವಾಸನೆಯ ಮಾತೆ ಆಶಗೆ ಪಿತನು ಸಂದರ್ಭ ದೋಷವಳಗೋ ಹೊರಗೋ ಮಂಕುತಿಮ್ಮ. ಬೂದಿ ಮುಚ್ಚಿದ ಕೆಂಡವು ಪುನಃ ಜ್ವಲಿಸಬೇಕಿದ್ದರೆ ಅದಕ್ಕೆ ಗಾಳಿಯನ್ನು ಬೀಸಬೇಕು. ಹಾಗೆಯೇ ಕೈ ಚಪ್ಪಾಳೆಯ ಸದ್ದು ಬರಬೇಕಾದರೆ ಒಂದು ಕೈ ಇನ್ನೊಂದು ಕೈಯನ್ನು ತಟ್ಟಬೇಕು. ಆವಾಗಲೇ ಚಪ್ಪಾಳೆಯ ಸದ್ದು ಕೇಳಿಸುತ್ತೆ, ಇಲ್ಲವಾದರೆ ಇಲ್ಲ. ಹಿಂದಿನ ಜನ್ಮದ ನೆನಪುಗಳೇ ಆಶೆಗೆ ತಾಯಿ ಮತ್ತು ಸಂದರ್ಭಗಳು ತಂದೆ. ಇದರಲ್ಲಿ ದೋಷ ಒಳಗೋ ಹೊರಗೋ ನೀನೇ ಯೋಚಿಸಿ ನಿರ್ಧರಿಸು. ತಿದ್ದಿಕೊಳ ನಿನ್ನ ನೀಂ ಜಗವ ತಿದ್ದು ಮುದಿರಲಿ ತಿದ್ದಿಕೆಗ ಮುಂದು ಮಿತಿಯುಂಟು ಮರೆಯದಿರು ಉದ್ದ ನೀಂ ಬೆರಳನೆತು ಬೆಳದೀಯ ಸಾಮಿಂದೆ ಸ್ಪರ್ಧೆಯ ತ್ರಿವಿಕ್ರಮಗೆ ಮಂಕುತಿಮ್ಮ. ಹಿಂದೆ ಮಹಾವಿಷ್ಣುವು ವಾಮನ ರೂಪದಿಂದ ಬಲಿ ಚಕ್ರವರ್ತಿಯ ಬಳಿಗೆ ಬಂದು ಮೂರು ಹೆಜ್ಜೆ ಭೂಮಿಯನ್ನು ದಾನವಾಗಿ ಬೇಡಿದನು. ಬಲಿಯು ಅವನ ಭಿಕ್ಷೆಗೆ ಒಪ್ಪಿದ ಮೇಲೆ ವಾಮನನ್ನು ತ್ರಿವಿಕ್ರಮ ಎಂದರೆ ಮೂರು ವಿಶೇಷವಾದ ಹೆಜ್ಜೆಗಳು ಉಳ್ಳವನಾಗಿ ಬೃಹದಾಕಾರವನ್ನು ತಾಳಿಕೊಂಡು ಒಂದು ಹೆಜ್ಜೆಯಿಂದ ಭೂಮಿಯನ್ನು ಅಳೆದನು, ಇನ್ನೊಂದು ಹೆಜ್ಜೆಯಿಂದ ಆಕಾಶವನ್ನು ಅಳೆದನು, ಮೂರನೆಯ ಹೆಜ್ಜೆಗೆ ಬೇರೆ ಜಾಗ ಇಲ್ಲದಿರಲು ಬಲಿಯ ಪ್ರಾರ್ಥನೆಯ ಮೇರೆಗೆ ಅದನ್ನು ಬಲಿಯ ತಲೆಯ ಮೇಲೆ ಇಟ್ಟು ಅವನನ್ನು ಪಾತಾಳದವರೆಗೆ ಅಮುಕಿದನು. ಪ್ರತಿಯೊಬ್ಬ ಮನುಷ್ಯನೂ ಈ ಜಗತ್ತಿನ ನಡವಳಿಕೆಗಳು ಸರಿಯಾಗಿಲ್ಲ, ಇವುಗಳನ್ನೆಲ್ಲ ಚೆನ್ನಾಗಿ ತಿದ್ದಿದರೆ ಜಗ ಸುಂದರವಾದ ಜಾಗ ಆಗಬಹುದೆಂದು ಪ್ರತಿಯೊಂದನ್ನು ತಿದ್ದಲು ಹೊರಡುತ್ತಾನೆ. ಈ ರೀತಿ ಬೇರೆಯವರನ್ನು ತಿದ್ದುವುದಕ್ಕೆ ಮುಂಚೆ ನಿನ್ನನ್ನು ನೀನು ಮೊದಲು ತಿದ್ದಿಕೋ, ನಂತರ ಬೇರೆಯವರನ್ನು ತಿದ್ದಲು ಹೊರಡು. ಈ ರೀತಿ ತಿದ್ದುವುದಕ್ಕೂ ಒಂದು ಮಿತಿ ಇದೆ, ಅದನ್ನು ನೀನು ಮರೆಯಬೇಡ. ಅದು ಮಿತಿ ಮೀರಿದರೆ ಯಾರೂ ನಿನ್ನ ಮಾತನ್ನು ಕೇಳುವುದಿಲ್ಲ. ಗರಡಿಯ ವ್ಯಾಯಾಮವನ್ನು ಮಾಡಿ ಅಬ್ಬಬ್ಬಾ ಎಂದರೆ ಒಂದು ಬೆರಳಿನಷ್ಟೇ ಮಾತ್ರ ಉದ್ದವಾಗಬಹುದು. ಆದರೆ ವಾಮನನಿಗೆ ಪ್ರತಿಸ್ಪರ್ಧಿಯಾಗಿ ಮೂರು ಲೋಕಗಳನ್ನು ಆವರಿಸಿಕೊಳ್ಳುವಷ್ಟು ಬೆಳೆಯಲು ಸಾಧ್ಯವೇನು? ದರಿಯಿರದೆ ಗಿರಿಯಿಲ್ಲ, ನೆರಳಿರದೆ ಬೆಳಕಿಲ್ಲ, ಮರಣವಿಲ್ಲದೆ ಜನನ ಜೀವನಗಳಿಲ್ಲ, ವರಗುಣೋನ್ನತಿಗೆ ನಿಮ್ಮ ಗುಣಗಳ ಒಡಬುಟ್ಟು ತೆರೆ ಬೀಳದೇಳುವುದೇ ಮಂಕುತಿಮ್ಮ. ಕಣಿವೆಗಳಿಲ್ಲದೆ ಬೆಟ್ಟಗಳಿಲ್ಲ, ನೆರಳು ಇರದೆ ಬೆಳಕಿಲ್ಲ, ಬೆಳಕಿದ್ದಲ್ಲಿ ನೆರಳು, ಬೆಟ್ಟವಿದ್ದಲ್ಲಿ ಕಣಿವೆ, ಇದು ಪ್ರಕೃತಿ ನಿಯಮ. ಹಾಗೆಯೇ ಸಾವು ಇಲ್ಲದಿದ್ದರೆ ಜನನ ಜೀವನಗಳಿಲ್ಲ, ಹುಟ್ಟು ಮತ್ತು ಸಾವು ಜನಜೀವನದ ಒಂದು ಅವಿಭಾಜ್ಯ ಅಂಗ. ಶ್ರೇಷ್ಠವಾದ ಸ್ವಭಾವಗಳ ಜೊತೆ ಕೆಟ್ಟ ಸ್ವಭಾವಗಳು ಹುಟ್ಟಿಕೊಳ್ಳುತ್ತವೆ. ಸಮುದ್ರ ಅಲೆಗಳು ಬೀಳಬೇಕಾದರೆ ಅವು ಎಳಲೇಬೇಕು. ಉಪ್ಪಿಷ್ಟು ಹುಳಿಯಿಷ್ಟು ಕಾರ ಸಿಹಿಯಷ್ಟಿಷ್ಟು ಒಪ್ಪಿರ್ದೊಡದು ಭೋಜ್ಯವಂತು ಜೀವಿತಮಂ ತಪ್ಪು ಸರಿ ಬೆಪ್ಪು ಜಾಣಂದ ಕುಂದುಗಳ ಬಗೆ ಇಪ್ಪತ್ತು ಸೇರೆ ರುಚಿ ಮಂಕುತಿಮ್ಮ.
ಸ್ವಲ್ಪ ಸ್ವಲ್ಪವಾಗಿ ಉಪ್ಪು, ಹುಳಿ, ಖಾರ ಮತ್ತು ಸಿಹಿಗಳು ಸೇರಿದರೆ ಹೇಗೆ ಸೊಗಸಾದ ಮತ್ತು ರುಚಿಯಾದ ಊಟ ತಯಾರಾಗುತ್ತದೆಯೋ ಹಾಗೆಯೇ ತಪ್ಪು, ಸರಿ, ಬೆಪ್ಪು, ಜಾಣತನ, ಚೆಲುವು ಮತ್ತು ಕೊರತೆಗಳ ಹತ್ತಾರು ಬೇರೆ ಬೇರೆ ಗುಣಗಳು ಸೇರಿಕೊಂಡರೆ ಜೀವನವು ಸುಖಕರವಾಗಿ ಇರುತ್ತದೆ. ತಪ್ಪ ನಿನಿತುಂ ಸೈಸದಪ್ಪಟದ ಗುಣಶಾಲಿ ಕಪ್ಪು ಕಂಡು ಕೆನಲ್ವ ಕೆಂಡ ಕುಲಗಂಜಿ ಉಪ್ಪು ಸಪ್ಪೆಯೋ ನಿನ್ನ ಮೈ ಬೆವರು ನೆಕ್ಕಿ ತಿಳಿ ಒಪ್ಪಿಹೆಯ ನೀನ ಜನ ಮಂಕುತಿಮ್ಮ. ನಾನು ಮಹಾಗುಣಶಾಲಿ, ನಾನು ಯಾವ ತಪ್ಪನ್ನು ಮಾಡಿಲ್ಲ ಮತ್ತು ಮಾಡುವುದೂ ಇಲ್ಲವೆಂದು ಹೇಳಿಕೊಳ್ಳುವ ಬಹಳಷ್ಟು ಜನಗಳನ್ನು ನಾವು ಕಾಣುತ್ತೇವೆ. ಪ್ರತಿಯೊಬ್ಬನಿಗೂ ತನ್ನ ಬೆನ್ನು ಕಾಣುವುದಿಲ್ಲ, ಇನ್ನೊಬ್ಬರ ತಪ್ಪು ಮಾತ್ರ ಬಹಳ ಚೆನ್ನಾಗಿ ಕಾಣುತ್ತದೆ. ಗುಲಗಂಜಿ ತಾನು ಕೆಂಪಗಿದ್ದೇನೆಂದು ಬೀಗುತ್ತಾ ಇರುತ್ತದೆ, ಆದರೆ ಅದರ ಬೆನ್ನಿನಲ್ಲಿರುವ ಕಪ್ಪು ಅದಕ್ಕೆ ಕಾಣುವುದಿಲ್ಲ. ಈ ರೀತಿಯಾಗಿ ಉಪ್ಪು ಸಪ್ಪೆಯೋ ಅಥವಾ ಸಿಹಿಯೋ ಎಂದು ತರ್ಕ ಮಾಡುವುದರ ಬದಲು ನಿನ್ನ ಬೆವರನ್ನು ನೀನೇ ನೆಕ್ಕಿಕೊಂಡು ನೋಡಿದರೆ ಉಪ್ಪೆ ಸಪ್ಪೆ ಅಥವಾ ಸಿಹಿಯಲ್ಲವೆಂದು ತಿಳಿಯುತ್ತದೆ. ನೀನು ಬ್ರಹ್ಮನ ಇರುವಿಕೆಯನ್ನು ಒಪ್ಪಿರುವ ತಾನೆ. ಮರುಕ ದುಂಬಿದ ಕಣ್ಣ ನೋಟದೊಳಗಿದ್ದೀತು ಬಿರುನಿಡುಯಳಿರದೊಂದು ಕೂರಲಗು ಸಖನೆ ಕರವಾಳ ಕದಿರದಿಹ ದುರಿತ ಕಾರ್ಯ ಹೃದಯ ಕರುಣೆಯಿಂ ಕರಗೀತೋ ಮಂಕುತಿಮ್ಮ. ಕೋಪ ಬಂದಾಗ ಬಿರುಸಿನ ಮಾತುಗಳನ್ನು ಆಡುವುದು ಸಹಜವೇ. ಇದರಿಂದ ಆ ಮಾತನ್ನು ಕೇಳಿಸಿಕೊಂಡ ಮನುಷ್ಯ ತನ್ನನ್ನು ತಿದ್ದಿಕೊಂಡಾನು ಎನ್ನುವ ನಂಬಿಕೆ. ಆದರೆ ಹಲವಾರು ಸಲ ಈ ಬಿರುಸು ಮಾತುಗಳು ಬೇಕಾದ ಪರಿಣಾಮವನ್ನು ಬೀರುವುದಿಲ್ಲ. ಅದರಲ್ಲಿ ಇರಲಿದ್ದಿರುವ ಒಂದು ಹರಿತವಾದ ಅಲಗು ಮರುಕ ತುಂಬಿದ ಕಣ್ಣಿನ ನೋಟದಲ್ಲಿ ಇದ್ದೀತು. ಆವಾಗ ಆ ಕೆಟ್ಟ ಕೆಲಸ ಮಾಡದ ಮನುಷ್ಯನಿಗೆ ತನ್ನನ್ನು ನಾನು ತಿದ್ದುಕೊಳ್ಳಬೇಕು ಎನ್ನುವ ಮನಸ್ಸು ಉಂಟಾಗುತ್ತದೆ. ಪಾಪವನ್ನು ಮಾಡಿದವನನ್ನು ಶಿಕ್ಷಿಸುವುದು ಸಹಜವೇ. ಈ ಶಿಕ್ಷೆಯನ್ನು ಸಮಾಜವೂ ಒಪ್ಪುತ್ತದೆ. ಆದರೆ ಕೆಲ ಸಂದರ್ಭಗಳಲ್ಲಿ ಕತ್ತಿಗೆ ಹೆದರದೇ ಇರುವ ಪಾಪಿಯ ಹೃದಯ ಕರುಣೆಯಿಂದ ಕರಗುವ ಸಾಧ್ಯತೆ ಇದೆ. ಪೆರ್ಮೆಯ ಗುಣಗಳಿನ್ನೂರು ಶಾಸ್ತ್ರೋಕ್ತದವು ಸರ್ವೋತ್ತಮಗಳೆರಡು ಸರ್ವ ಕಠಿಣಗಳು ನಿರ್ಮತ್ಸರತೆಯೊಂದು ದೋಷಿಯೊಳ್ಕ್ಷಮೆಯೊಂದು ಬ್ರಾಹ್ಮಿಕಾಭ್ಯಾಸವದು ಮಂಕುತಿಮ್ಮ. ಶಾಸ್ತ್ರದಲ್ಲಿ ಪ್ರತಿಪಾದಿಸಲ್ಪಟ್ಟಿರುವ ಹಿರಿಯ ಗುಣಗಳು ಬೇಕಾದಷ್ಟು ಇವೆ. ಅವುಗಳೆಲ್ಲವನ್ನೂ ಎಲ್ಲರೂ ಯಾವಾಗಲೂ ಪಾಲಿಸಲು ಸಾಧ್ಯವಿಲ್ಲ. ಆದರೆ ಅವುಗಳಲ್ಲಿ ಎಲ್ಲಕ್ಕಿಂತ ಉತ್ತಮವಾದವು ಎರಡೇ ಎರಡು ಗುಣಗಳು. ಅವುಗಳನ್ನು ಪಾಲಿಸುವುದು ಬಹಳ ಕಷ್ಟವಾದ ಕೆಲಸ. ಒಂದು, ಇನ್ನೊಬ್ಬರನ್ನು ಕಂಡು ಕರುಬದೇ ಇರುವುದು. ಎರಡು, ದೋಷಿಯನ್ನು ಕ್ಷಮಿಸುವುದು. ಈ ಮೇಲಿನ ಎರಡು ಗುಣಗಳನ್ನು ನಾವು ಅಭ್ಯಾಸ ಮಾಡಿಕೊಂಡರೆ ನಮ್ಮ ಜೀವನ ಹಗುರವಾಗುತ್ತದೆ. ಇವು ಅತ್ಯುತ್ತಮವಾದ ಅಭ್ಯಾಸಗಳು. ಗಾರೆ ಗಚ್ಚೇನಲ್ಲ ದಾರುದೂಲಗಳಲ್ಲ ಪಾರದ ದ್ರವದವಲು ಮನೋಜ ಸ್ವಭಾವ ವೀರಶಪದಗಳಿಂದ ಘನರೂಪಿಯಾಗದದು ಸೈರಿಸದ ನಿನಿತು ನೀ ಮಂಕುತಿಮ್ಮ. ಮನುಷ್ಯನ ಸ್ವಭಾವ ಬಹಳ ವಿಚಿತ್ರವಾದುದು. ಅದು ಬದಲಾಯಿಸುತ್ತಲೇ ಇರುತ್ತದೆ ಮತ್ತು ಬಹುಚಂಚಲ. ಇವತ್ತು ಹೇಳಿದ್ದು ನಾಳೆ ಇಲ್ಲ. ಸಂದರ್ಭಗಳು ಸಹ ಬದಲಾವಣೆಯಾಗಿರುತ್ತವೆ. ಅದು ಗಟ್ಟಿಯಾಗಿ ಕಚ್ಚಿಕೊಂಡಿರುವ ಇಟ್ಟಿಗೆ ಮತ್ತು ಮರಳು ಹಾಕಿ ಮಾಡಿದ ಗೋಡೆಯಲ್ಲ ಅಥವಾ ಮರದ ತೊರೆಗಳೂ ಅಲ್ಲ. ಅವನ ಸ್ವಭಾವ ಪಾದರಸದಂತೆ ಚಂಚಲ. ಅವನು ಒಂದು ಭೀಷ್ಮ ಶಪಥ ಮಾಡಿಬಿಟ್ಟಿದ್ದಾನೆ, ಅದರಂತೆ ನಡೆಯುತ್ತಾನೆ ಎಂದು ಭಾವಿಸಿದರೆ ಅದು ಸರಿಯಲ್ಲ. ಈ ರೀತಿಯ ವೀರ ಶಪಥಗಳಿಂದ ಅವನ ಸ್ವಭಾವ ಗಟ್ಟಿಯಾಗುವುದಿಲ್ಲ. ಮನುಷ್ಯನ ಸ್ವಭಾವವೇ ಚಂಚಲ. ಅದನ್ನು ಸಹಿಸಿದರೆ ನಿನ್ನ ಜೀವನ ಸುಗಮ. ಹಠವಾದ ಕೆಡೆಯಲ್ಲಿ ಮನುಜ ಪ್ರಪಂಚದಲ್ಲಿ ಸಟೆಯಷ್ಟೊ ದಿಟವೆಷ್ಟೋ ಬೆರೆತಿರುವಿಲ್ಲಿ ಪಟುವಾಗಿ ನಿಲಲಹುದೆ ಮಣರೊಳ ಸಗಿದ ಗೋಡೆ ಕಟುತೆ ಸಲ್ಲದು ಜಗಕ್ಕೆ ಮಂಕುತಿಮ್ಮ. ಜಗತ್ತಿನಲ್ಲಿ ಇದೇ ಸರಿ ಅಥವಾ ತಪ್ಪು ಎಂಬ ಹಠವಾದ ವಾದವನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ದೈನಂದಿನ ವ್ಯವಹಾರಗಳಲ್ಲಿ ಸುಳ್ಳು ಮತ್ತು ನಿಜಗಳೆರಡೂ ಸೇರಿಕೊಂಡು ಬಿಟ್ಟಿರುತ್ತವೆ. ಕೇವಲ ಮರಳಿನಲ್ಲಿ ಕಟ್ಟಿದ ಗೋಡೆ ಗಟ್ಟಿಯಾಗಿ ನಿಂತುಕೊಳ್ಳಲು ಸಾಧ್ಯವೇನು?
ಈ ರೀತಿಯ ಕಠಿಣತೆ ಜಗತ್ತಿನಲ್ಲಿ ನಡೆಯುವುದಿಲ್ಲ. ಗಿಡದಿ ನಗುತ್ತಿರುವ ಹೂ ಪ್ರಕೃತಿ ಸಕನಿಗೆ ಚಂದ, ಮಡದಿ ಮುಡಿದಿರುವ ಹೂ ಯುವಕಂಗೆ ಚಂದ, ಗುಡಿಯೊಳಗೆ ಕೊಡುವ ಹೂ ದೈವ ಭಕ್ತಗೆ ಚಂದ, ಬಿಡಿಗಾಸು ಹೂ ಒಳಗೆ ಮಂಕುತಿಮ್ಮ. ಪ್ರಕೃತಿಯ ಸೊಬಗನ್ನು ನೋಡಿ ಸವಿದು ಆನಂದ ಪಡುವವನಿಗೆ ಗಿಡದಲ್ಲಿ ಬೆಳೆದು ಆಗತಾನೇ ಅರಳಿರುವ ಹೂವು ಅಂದವಾಗಿ ಮನಸ್ಸಿಗೆ ತಣಿಯುವಂತೆ ಕಾಣುತ್ತದೆ. ಹೊಸದಾಗಿ ಮದುವೆ ಮಾಡಿಕೊಂಡಿರುವ ಯುವಕನಿಗೆ ಅದೇ ಹೂವು ಅವನ ಪತ್ನಿಯ ತಲೆಯಲ್ಲಿ ಮುಡಿದಿದ್ದರೆ ಆನಂದಕರವಾಗಿ ತೋರುತ್ತದೆ. ದೇವಸ್ಥಾನಕ್ಕೆ ಹೋಗಿ ಬರುವ ದೈವ ಭಕ್ತನಿಗೆ ಆ ಹೂವನ್ನು ದೇವರಿಗೆ ಅರ್ಪಿಸಿ ನಂತರ ಸ್ವೀಕರಿಸಿದಾಗ ಪುಳಕ ಉಂಟಾಗುತ್ತದೆ. ಇವರೆಲ್ಲರಿಗೂ ಬೇರೆ ಬೇರೆ ರೀತಿಯಲ್ಲಿ ಆನಂದವನ್ನು ಉಂಟು ಮಾಡಿ ಅಂದವಾಗಿ ಕಾಣುವ ಹೂವನ್ನು ಕೊಡುವ ಹೂವಾಡಗಿತ್ತಿಗೆ ಮಾತ್ರ ಒಂದು ಬಿಡಿ ಕಾಸು. ಆ ಹೂವಿನ ಬೆಲೆ ಅವಳ ಜೀವನೋಪಾಯಕ್ಕೆ ಅದೇ ಆಧಾರ. ಇಲ್ಲಿ ಚೆನ್ನಲ್ಲಿ ಚೆನ್ನೆಲ್ಲೋ ಚೆನ್ನನು ತಣಿಸಿ, ಹುಲ್ಲು ಬಯಲೊಂದೊಡೆಯು ನೊಂದಕ್ಕೆ ನಗೆದು, ಮೆಲ್ಲದೆಯ ಧಾವಿಸುತ ದಣಿವ ಕರುವನು ಪೋಲ್ತೊಡೆ, ಎಲ್ಲಿಯೋ ಸುಖ ನಿನಗೆ ಮಂಕುತಿಮ್ಮ. ಒಂದು ಹಸುವಿನ ಕರು ಬಯಲಿನಲ್ಲಿ ಹುಲ್ಲನ್ನು ಮೇಯುತ್ತಿರುವಾಗ ಅದಕ್ಕೆ ಬೇರೆ ಕಡೆ ಇರತಕ್ಕಂಥ ಹೂವು ತಾನು ಮೇಯುತ್ತಿರುವ ಸ್ಥಳ ಇಲ್ಲುವ ಸ್ಥಳದಲ್ಲಿರುವ ಹುಲ್ಲಿಗಿಂತ ಚೆನ್ನಾಗಿದೆ ಎಂದು ತೋರಿ ಒಂದು ಬಯಲಿನಿಂದ ಇನ್ನೊಂದಕ್ಕೆ ನಗೆಯುತ್ತಾ ಎಲ್ಲಿಯೂ ಪೂರ್ತಿಯಾಗಿ ಹುಲ್ಲನ್ನು ಮೇಯದೆಯೇ ನಿಧಾನವಾಗಿ ಆಯಾಸಗೊಂಡು ಬರುತ್ತದೆ. ಆ ಹಸುವಿನ ಕರುವಿನಂತೆಯೇ ನೀನು ಮಾಡಿದರೆ ನಿನಗೆ ಸುಖವೆಲ್ಲ ದೊರಕುತ್ತದೆ. ಹೊತ್ತು ಕಣ ಕಣದಿ ಮಣ್ಣನು ಗೆದ್ದರಿರುವೆಗಳು, ಮೆತ್ತುತ ಎಡೆಬಿಡದೆ ದುಡಿದಾಗಿಸಿದ ಗೂಡು, ಉತ್ತವಾಗುವುದು ವಿಷ ಸರ್ಪಕ್ಕೆ ಮಾನವನ ಯತ್ನಗಳ ಕಥೆ ಇಷ್ಟೆ ಮಂಕುತಿಮ್ಮ. ಗೆದ್ದಲಿರುವೆಗಳು ಒಂದೊಂದು ಕಣಗಳನ್ನು ಸೇರಿಸಿ ಎಡೆಬಿಡದೆ ಕೆಲಸ ಮಾಡಿ ಮಣ್ಣನ್ನು ಮೆತ್ತಿ ಗೂಡನ್ನು ಕಟ್ಟಿಕೊಳ್ಳುತ್ತವೆ. ಆದರೆ ಅವುಗಳು ಗೂಡನ್ನು ಕಟ್ಟಿಕೊಂಡ ಬಳಿಕ ಅದರಲ್ಲಿ ವಿಷದ ಹಾವು ಬಂದು ಸೇರಿಕೊಳ್ಳುತ್ತದೆ. ಹಾಗೆಯೇ ಒಬ್ಬ ಮನುಷ್ಯ ಕಷ್ಟಪಟ್ಟು ಸಂಪಾದಿಸಿದ್ದುದನ್ನು ಇತರರು ಅನುಭವಿಸುತ್ತಾರೆ. ಅಪ್ಪಾಲೆ ತಿಪ್ಪಾಲೆ ತಿರುಗಿ ಬಿದ್ದವನೊಬ್ಬ, ಸ್ವಪ್ನ ಲೋಕದಿ ತಿರೆಯ ಮರೆತಾತನೊಬ್ಬ, ತಪ್ಪು ಸರಿಗಳ ತೂಕ ಒಡೆಯ ಕುಳಿತವನೊಬ್ಬ, ಬೆಪ್ಪನಾರ್ಮೂ ಬರಲಿ ಮಂಕುತಿಮ್ಮ. ಅಪ್ಪಾಲೆ ತಿಪ್ಪಾಲೆ ತಿರುಗಿ ತಲೆ ಸುತ್ತಿ ಬಿದ್ದವನು ಒಬ್ಬ ಯಾವುದೋ ಭ್ರಮೆಯ ಲೋಕದಲ್ಲಿ ಇರುತ್ತಾ ಈ ಪ್ರಪಂಚವನ್ನೇ ಮರೆತವನು ಇನ್ನೊಬ್ಬ, ಸರಿ ಮತ್ತು ತಪ್ಪುಗಳು ಯಾವುದು ಎಂದು ಅಳೆಯಲು ಹೊರಟವ ಮತ್ತೊಬ್ಬ. ಈ ರೀತಿಯಾಗಿ ತಾವು ಮಾಡಬೇಕಾಗಿದ್ದ ಕೆಲಸಗಳನ್ನು ಬಿಟ್ಟು ಇತರ ಕೆಲಸಗಳನ್ನು ಮಾಡಲು ಹೊರಟ ಈ ಮೂರಲ್ಲಿ ಯಾರು ಅತಿ ಬೆಪ್ಪರು? ಎಲ್ಲರೂ ಹೌದು. ಗಿರಿಯ ಮೇಲಕ್ಕೆ ದೊಡ್ಡ ಬಂಡೆಯನು ಸಿಸಿಫಸನು, ಉರುಳಿಸಿರುಳೊಂದೆರಡು ಮಾರು ಘಾಸಿಯಲಿ, ಸರಿದು ಕಣಕದೆಂತು ಜಾರುವುದು ಮರ ಮರಳಿ, ಪುರುಷ ಪ್ರಗತಿಯಂತು ಮಂಕುತಿಮ್ಮ. ಸಿಸಿಫಸ್ ಎಂಬುವನು ಗ್ರೀಸ್ ದೇಶದ ಒಬ್ಬ ದೊರೆ. ಇವನು ಮೃತ್ಯುವಿನ ಕೈಯಿಂದ ಮೂರು ನಾಲ್ಕು ಬಾರಿ ಯುಕ್ತಿಯಿಂದ ತಪ್ಪಿಸಿಕೊಂಡದ್ದಕ್ಕಾಗಿ ಮೃತ್ಯು ಅವನಿಗೆ ಅಧೋಲೋಕದಲ್ಲಿ ಒಂದು ವಿಚಿತ್ರವಾದ ಶಿಕ್ಷೆಯನ್ನು ವಿಧಿಸಿದನು. ಅದು ಏನೆಂದರೆ ಒಂದು ದೊಡ್ಡ ಬಂಡೆಯನ್ನು ಬೆಟ್ಟದ ಮೇಲಕ್ಕೆ ಉರುಳಿಸಿಕೊಂಡು ಹೋಗಿ ಅಲ್ಲಿ ಅದನ್ನು ನಿಲ್ಲಿಸುವುದು. ಆದರೆ ಆ ಬಂಡೆ ಅವನು ಎಷ್ಟು ಕಷ್ಟಪಟ್ಟು ಮೇಲಕ್ಕೆ ತಗೊಳ್ಳಿಕೊಂಡು ಹೋದರೂ ಸಹ ಅಷ್ಟೇ ಸುಲಭವಾಗಿ ಕೆಳಕ್ಕೆ ಉರುಳಿಕೊಂಡು ಬರುತ್ತಿತ್ತು. ಸಿಸಿಫಸನು ಬೆಟ್ಟದ ಮೇಲಕ್ಕೆ ಬಂಡೆಯನ್ನು ತೆಗೆದುಕೊಂಡು ಹೋದರೂ ಅದು ಪುನಃ ಪುನಃ ಕೆಳಕ್ಕೆ ಉರುಳಿಕೊಂಡು ಬರುವಂತೆ ಪುರುಷ ಪ್ರಕೃತಿಯ ಕಥೆಯೂ ಸಹ ಈ ಪ್ರಪಂಚದಲ್ಲಿ ಹೀಗೆಯೇ ಸಾಗುತ್ತಾ ಇರುತ್ತದೆ. ಮೇಲಕ್ಕೆ ಹೋಗುವುದು, ಕೆಳಕ್ಕೆ ಉರುಳುವುದು, ಪುನಃ ಮೇಲಕ್ಕೆ ಹೋಗುವುದು. ಕಾಕತಾಳೀಯ ಕಥೆ ಲೋಕ ಚರಿತೆಯೊಳೆಷ್ಟೋ, ಟೀಕೆಗೆಟುಕೋವು ನಮಗೆ ಕಾರ್ಯ ಕಾರಣಗಳು, ಏಕೋ ಕಣ್ಣೆಲೆಯುವುದು ಏನೋ ಅದ ಪಿಡಿಯುವುದು ವ್ಯಾಕುಲತೆ ಫಲಿತಾಂಶ ಮಂಕುತಿಮ್ಮ. ಯಾವ ಕಾರಣಗಳೂ ಇಲ್ಲದೆ ನಡೆಯುವ ಕೆಲಸ ಕಾರ್ಯಗಳು ದಿನನಿತ್ಯವೂ ಆಗುತ್ತಲೇ ಇರುತ್ತವೆ. ಕಾಗೆ ಮರದ ಮೇಲೆ ಕೂಡುವುದಕ್ಕೂ ತಾಳೆಹಣ್ಣು ಉದುರುವುದಕ್ಕೂ ಸರಿಯಾಯಿತು ಎಂಬ ನ್ಯಾಯ ಕಾಕತಾಳಿಯ ನ್ಯಾಯ. ಅವುಗಳ ಕಾರಣಗಳನ್ನು ಹುಡುಕಲು ಹೊರಟರೆ
ಅವುಗಳನ್ನು ವಿಮರ್ಶೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಕಣ್ಣುಗಳು ಏನನ್ನೋ ಹುಡುಕುತ್ತವೆ, ಇನ್ನೇನನ್ನೋ ಹಿಡಿಯುತ್ತವೆ. ನಮಗೆ ಚಿಂತೆ ಕಟ್ಟಿಟ್ಟ ಬುದ್ಧಿ ಅಷ್ಟೆ. ನಾಸಿಕದ ಮಾಟದಿಂದ ಕ್ಲಿಯೋಪ್ಯಾಟ್ರಳಿಗೆ ದಾಸರಾದರು ಶೂರ ಸೀಸರ್ ಆಂಟನಿಗಳು ದೇಶ ಚರಿತೆ ಗಮವರ ಜಸಕ ಮಂಕುಶವಾಯ್ತು ನಾಸಾ ಪುಟದ ರೇಖೆ ಮಂಕುತಿಮ್ಮ. ಕ್ಲಿಯೋಪಾತ್ರ, ಇವಳು ಈಜಿಪ್ಟಿನ ರಾಣಿ. ಇವಳ ಮೂಗಿನ ಸೌಂದರ್ಯ ಜಗತ್ಪ್ರಸಿದ್ಧವಾದದ್ದು. ರೋಮ್ ದೇಶದ ಚಕ್ರವರ್ತಿಯಾದ ಸೀಸರನು, ಅವನ ಸೇನಾಧಿಪತಿಯಾದ ಮಾರ್ಕ್ ಆಂಟನಿಯು ಅವಳ ಮುದ್ದು ಮೂಗಿನ ಮಾಟಕ್ಕೆ ಮೋಹಗೊಂಡು ಅವಳ ದಾಸರಾದರು. ಇದರಿಂದ ಆ ಇಬ್ಬರು ವೀರ ಪುರುಷರ ಯಶಸ್ಸು ಕಡಿಮೆಯಾಯಿತು. ಅವರ ದೇಶದ ಚರಿತ್ರೆಯೇ ಬೇರೆ ದಾರಿ ಹಿಡಿಯಿತು. ಇದರ ಕಥೆಯನ್ನು ಶೇಕ್ಸ್ಪಿಯರ್ ಕವಿ ಆಂಟನಿ ಮತ್ತು ಕ್ಲಿಯೋಪಾತ್ರ ಎಂಬ ನಾಟಕದಲ್ಲಿ ಚಿತ್ರಿಸಿದ್ದಾನೆ. ಕ್ಲಿಯೋಪಾತ್ರಳ ಮೂಗಿನ ಮೋಹಕ ವಿನ್ಯಾಸಕ್ಕೆ ಶೂರರು ಧೀರರೂ ಆದ ಆಂಟನಿ ಸೀಸರರು ಅಡಿಯಾಳಾದ ಪರಿಣಾಮವಾಗಿ ದೇಶದ ಇತಿಹಾಸಕ್ಕೆ ಮತ್ತವರ ಕೀರ್ತಿಗೆ ಧಕ್ಕೆ ಬಂತು. ಪುರುಷ ಪ್ರಗತಿಗೆ ಕುಂಠಿತವಾಗುವಂತಹ ಕಾರ್ಯಗಳು ಈ ರೀತಿಯಾಗಿ ನಡೆಯುತ್ತಾ ಇರುತ್ತವೆ. ಸುರಪ ಸಭೆಯಲ್ಲಿ ಗಾದಿಸುತ ವಸಿಷ್ಠ ಸ್ಪರ್ಧೆ ದರೆಯೊಳದರಿಂ ಹರಿಶ್ಚಂದ್ರಂಗೆ ತಪನೆ ಬರುವುದಿಂ ಚೆತ್ತಣಿನು ಬೇಡದ ಪ್ರಾರಬ್ಧ ಕರುಮಗತಿ ಕೃತ್ರಿಮವ ಮಂಕುತಿಮ್ಮ. ಗಾದಿಯ ಮಗನಾದ ವಿಶ್ವಾಮಿತ್ರನಿಗೂ ವಸಿಷ್ಠ ಮಹರ್ಷಿಗೂ ಒಮ್ಮೆ ಇಂದ್ರನ ಒಡ್ಡೋಲಗದಲ್ಲಿ ವಾಗ್ವಾದ ನಡೆಯಿತು. ಭೂಮಿಯಲ್ಲಿ ಅತ್ಯಂತ ಸತ್ಯವಂತನು ಯಾರು ಎಂದು ವಸಿಷ್ಠನು ಹರಿಶ್ಚಂದ್ರನ ಹೆಸರು ಹೇಳಿದನು. ವಿಶ್ವಾಮಿತ್ರನು ಅವನನ್ನು ಪರೀಕ್ಷಿಸುತ್ತೇನೆ ಎಂದು ಭೂಮಿಗೆ ಬಂದು ಹರಿಶ್ಚಂದ್ರನು ತನ್ನ ರಾಜ್ಯವನ್ನು ಕಳೆದುಕೊಂಡು ಹೆಂಡತಿ ಮಕ್ಕಳನ್ನು ಮಾರಿಕೊಂಡು ಸಾಲಿಗನಾಗಿ ತಾನು ಚಂಡಾಲನಿಗೆ ದಾಸನಾಗಿ ಕಡೆಗೆ ತನ್ನ ಹೆಂಡತಿಯನ್ನು ತಾನೇ ಕೈಯಾರ ಕಡಿಯುವ ಕಟ್ಟಿಯೂ ಸಿಕ್ಕಿದನು. ಆದರೂ ಸತ್ಯವನ್ನು ಬಿಡದೆ ಸದ್ಗತಿಯನ್ನು ಸಾಧಿಸಿಕೊಂಡನು. ಇಂದ್ರನ ಸಭೆಯಲ್ಲಿ ವಿಶ್ವಾಮಿತ್ರ ಮತ್ತು ವಸಿಷ್ಠ ಮಹರ್ಷಿಗಳ ನಡುವೆ ಏರ್ಪಟ್ಟ ಪಂಥದಿಂದ ಭೂಲೋಕದಲ್ಲಿ ಸತ್ಯ ಹರಿಶ್ಚಂದ್ರನು ಪಡಬಾರದ ಕಷ್ಟಗಳನ್ನು ಪಡಬೇಕಾಯಿತು. ಈ ರೀತಿಯಾಗಿ ನಮ್ಮ ಕರ್ಮಗಳಿಗೆ ಅನುಸಾರವಾಗಿ ಪ್ರಾರಬ್ಧಗಳನ್ನು ನಾವು ಅನುಭವಿಸಬೇಕಾಗುತ್ತದೆ. ಸರಕಾರ ಹರಿಗೋಲು ತೆರೆ ಸುಳಿಗಳ ತಿತ್ತ ಸೂರೆ ಕುಡಿದವರು ಕೆಲರು ಹುಟ್ಟು ಹಾಕುವರು ಬಿರುಗಾಳಿ ಬೀಸುವುದು ಜನವೆದ್ದು ಕುಣಿಯುವುದು ಉರುಳದಿಹುದಚ್ಚರಿಯೋ ಮಂಕುತಿಮ್ಮ. ಸರಕಾರ ಎನ್ನುವುದು ಒಂದು ದೋಣಿ ಇದ್ದ ಹಾಗೆ. ಅದರ ಅಕ್ಕಪಕ್ಕದಲ್ಲಿ ಸುಳಿ ಮತ್ತು ಅಲೆಗಳು ಇರುತ್ತವೆ. ಹುಟ್ಟು ಹಾಕುವವರಲ್ಲಿ ಕೆಲವರು ಮದ್ಯವನ್ನು ಸೇವಿಸಿರುತ್ತಾರೆ. ಬಿರುಗಾಳಿ ಬೀಸಿದಾಗ ಆ ದೋಣಿಯಲ್ಲಿ ಕುಳಿತಿರುವ ಜನಗಳು ಹುಚ್ಚದ್ದು ಕುಣಿಯುತ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ಆ ದೋಣಿ ಉರುಳದಿರುವುದೇ ಆಶ್ಚರ್ಯ. ವನ್ಯ ಮೃಗಗಳ ನಡುವೆ ಗೋವು ಬಂದೇ ನಹುದು ಪಣ್ಯವೀದಿಯಲ್ಲಿ ತಾತ್ವಿಕನಿಗೆ ನಹುದು ಅನ್ಯಾಯದುನ್ಮತ್ತ ಕೋಲಾಹಲದ ಲೋಕ ಪುಣ್ಯವನು ಚಿಂತಿಪುದೆ ಮಂಕುತಿಮ್ಮ. ಕಾಡು ಮೃಗಗಳು ಓಡಾಡುವ ಸ್ಥಳದಲ್ಲಿ ಹಸು ಬಂದರೆ ಏನಾಗುತ್ತೆ? ಆ ಹಸುವನ್ನು ಆ ಕಾಡು ಮೃಗಗಳು ಕೊಂದು ತಿಂದು ಹಾಕಿಬಿಡುತ್ತೆ. ಹಾಗೆಯೇ ಅಂಗಡಿ ಬೀದಿಯಲ್ಲಿ ವೇದಾಂತಿಗೆ ಏನು ಕೆಲಸ, ಕಬ್ಬಿಣದ ಅಂಗಡಿಯಲ್ಲಿ ನೊಣಕ್ಕೇನು ಕೆಲಸ ಎಂಬಂತೆ ಅನ್ಯಾಯ ಉನ್ಮತ್ತ ಮತ್ತು ಕೋಲಾಹಲಗಳಿಂದ ಕೂಡಿರುವ ಈ ಜಗತ್ತು ಪುಣ್ಯವನ್ನು ಕುರಿತು ಚಿಂತಿಸುತ್ತದೇನು? ಎಂದಿಗೂ ಇಲ್ಲ. ಸ್ವಾಭಾವಿಕವ ಮರೆತು ನಭ ಕೇಣಿ ಹೂಡುವುದು ಆಭಾಸವನು ಸತ್ಯವೆಂದು ಬೆಮಿಸುವುದು ಸೌಭಾಗ್ಯಗಳ ನರಸಿ ದೌರ್ಭಾಗ್ಯ ಕೀಡುವುದು ಅಭಿಶಾಪ ನರಕುಲಕ್ಕೆ ಮಂಕುತಿಮ್ಮ. ಸಹಜವಾಗಿರುವುದನ್ನು ಮರೆತು ಆಕಾಶಕ್ಕೆ ಏಣಿ ಹಾಕುವುದಕ್ಕೆ ಪ್ರಯತ್ನಿಸುವುದು, ಯಥಾರ್ಥವಲ್ಲದ್ದನ್ನು ಮತ್ತು ಸುಳ್ಳು ಮತ್ತು ಭ್ರಾಂತಿಯನ್ನು ನಿಜವೆಂದು ಭ್ರಮಿಸುವುದು, ಒಳ್ಳೆಯ ಭಾಗ್ಯಗಳನ್ನು ಹುಡುಕಿಕೊಂಡು ಹೋಗಿ ಕೆಟ್ಟದ್ದನ್ನು ಪಡೆಯುವುದು, ಇವುಗಳು ಮನುಷ್ಯ ಜಾತಿಗೆ ದೇವರು ಕೊಟ್ಟಿರುವ ದೊಡ್ಡ ಶಾಪ. ಮೊಟ್ಟಿನಲ್ಲಿ ತತ್ವವಿದು ವಿಕಟ ರಸಿಕನು ಧಾತ ತೊಟ್ಟಿಲನು ತೂಗುವನು ಮಗುವ ಜಿಗುಟುವನು
ಸಿಟ್ಟನ್ ಒಡ ಹುಟ್ಟುಗಳೊಳ್ ಆಗಿಪನು ಸೋಲಿಪನು ತುತ್ತು ವಿಕಟಿಗೆ ನಾವು ಮಂಕುತಿಮ್ಮ. ಜಗತ್ತಿನಲ್ಲಿ ಇರುವ ಸಾರಾಂಶವೆಂದರೆ ಆ ಪರಬ್ರಹ್ಮನು ಒಬ್ಬ ವಿಕಟ ಹಾಸ್ಯದ ರಸಿಕ. ಎಲ್ಲವನ್ನೂ ಅನುಭವಿಸಲು ನಮಗೆ ಬಿಟ್ಟರೂ ಅದರಲ್ಲಿ ಸ್ವಲ್ಪ ಅಪಹಾಸ್ಯವನ್ನು ಇಟ್ಟಿರುತ್ತಾನೆ. ಮಗುವನ್ನು ಜಿಗುಟುತ್ತಾನೆ, ನಂತರ ಅದನ್ನು ಸಮಾಧಾನ ಪಡಿಸಲು ತೊಟ್ಟನಲ್ಲಿ ಹಾಕಿ ತೂಗುತ್ತಾನೆ. ಒಡಹುಟ್ಟಿದವರಲ್ಲಿ ಕೋಪವನ್ನು ಹಿಡಿಸಿ ಅವರನ್ನು ಬಳಲಿಸುತ್ತಾನೆ. ಈ ವಿಕಟಕ್ಕೆ ನಾವು ಆಹಾರವಾಗುತ್ತೇವೆ. ಒಂದು ಜನ್ಮದ ಲೆಕ್ಕ ಒಂದೇ ಮುಗಿವಂತೇಕೆ ಸಂಧಿಸವು ಕಾಲ ಕಾರಣ ಕರಣ ಕಾರ್ಯ ಮುಂದಕೇತಕ್ಕೆ ಮಿಗಿಸಿ ಕರ್ಮಋಣ ಶೇಷಗಳ ಬಂದಿಪನು ಬಿಧಿ ನಿನ್ನ ಮಂಕುತಿಮ್ಮ. ಈ ಜನ್ಮದಲ್ಲಿ ನಾವು ಮಾಡಿರುವ ಪುಣ್ಯ ಪಾಪಗಳ ಲೆಕ್ಕಗಳನ್ನು ಈ ಜನ್ಮದಲ್ಲೇ ಏಕೆ ಮುಗಿಸಬಾರದು? ಬಹುಶಃ ಕಾಲ ಕಾರಣ ಸಾಮಗ್ರಿ ಮತ್ತು ಮಾಡುವ ಕೆಲಸಗಳು ಒಂದುಗೂಡಲಾರವೇನು? ಈ ಜನ್ಮದ ಋಣಶೇಷಗಳನ್ನು ಮಿಗಿಸಿ ಮುಂದೆ ಅದನ್ನು ನಾವು ಅನುಭವಿಸುವಂತೆ ಏಕೆ ಮಾಡುತ್ತಾನೋ ವಿಧಿ ಅವನೇ ಬಲ್ಲ. ಒಳ್ಳೆ ಲೆಕ್ಕಿಗನಲ್ಲ ಪರಮೇಷ್ಠಿ ನಮ್ಮಿಂದ ಸಲ್ಲುವುದ ಕಳಲು ಜನ್ಮಾಂತರಕ್ಕೆ ಕಾಯುವಂ ಇಲ್ಲಿ ಸಲ್ಲುವುದ ತಾನ್ ಹಿಂದೆ ತೀರಿಸಿಕೊಳ್ಳಲು ವಲ್ಲನೇ ನಂತಕನು ಮಂಕುತಿಮ್ಮ. ಪರಬ್ರಹ್ಮನು ಒಳ್ಳೆಯ ಲೆಕ್ಕಿಗಾಯಲ್ಲಾದ ತೋರುತ್ತದೆ. ಯಮರಾಜನು ನಮ್ಮಿಂದ ಸಲ್ಲಿಸಿಕೊಳ್ಳಬೇಕಾದದ್ದನ್ನು ತೆಗೆದುಕೊಳ್ಳಲು ಜನ್ಮ ಜನ್ಮಾಂತರಗಳಿಗೋಸ್ಕರ ಏತಕ್ಕೋಸ್ಕರ ಕಾಯುತ್ತಾನೆ? ಇಲ್ಲಿ ಸಲ್ಲಬೇಕಾದದ್ದನ್ನು ಇಲ್ಲಿಯೇ ತೀರಿಸಿಕೊಳ್ಳನು ಏಕೆ? ಕರ್ಮ ಋಣಶೇಷಂಗಳುಳಿಯದಿರೆ ಬಿತ್ತಾಗಿ ಜನ್ಮ ಜನ್ಮಾಂತರದ ಮರಗಳೇಳದಿರೆ ಬ್ರಹ್ಮನುದ್ಯಾನವನ ಶಾಶ್ವತದೊಳಿಹುದೆಂತು ಮರ್ಮವೆದು ಸೃಷ್ಟಿಯಲಿ ಮಂಕುತಿಮ್ಮ. ಹಿಂದೆ ಕೆಲವು ಪದ್ಯಗಳಲ್ಲಿ ಕೇಳಿರುವ ಪ್ರಶ್ನೆಗಳಿಗೆ ಈ ಬ್ರಹ್ಮ ಒಳ್ಳೆಯ ಲೆಕ್ಕಗನಲ್ಲ, ಆ ಯಮರಾಜ ನಮ್ಮ ಪುಣ್ಯ ಮತ್ತು ಪಾಪಗಳ ಲೆಕ್ಕಗಳನ್ನು ಒಂದೇ ಜನ್ಮದಲ್ಲಿ ಮುಗಿಸಲಾರನು ಏಕೆ ಎಂಬ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರವನ್ನು ಹುಡುಕುವ ಪ್ರಯತ್ನವನ್ನು ಮಾಡಲಾಗುತ್ತಿದೆ. ನಮ್ಮ ಪುಣ್ಯ ಮತ್ತು ಪಾಪಗಳ ಕರ್ಮ ಋಣಶೇಷಗಳು ಆಯಾ ಜನ್ಮಗಳಿಗೆ ಕೊನೆಗೊಳ್ಳದೆ ಬೀಜವಾಗಿ ಬಿತ್ತಿ ಜನ್ಮ ಜನ್ಮಾಂತರಗಳಲ್ಲೂ ಮರವಾಗಿ ಬೆಳೆಯದಿದ್ದರೆ ಬ್ರಹ್ಮನ ಉದ್ಯಾನವನವಾದ ಈ ಜಗತ್ತು ಶಾಶ್ವತವಾಗಿರಲು ಸಾಧ್ಯವಾಗುವುದಿಲ್ಲ. ಈ ಕಾರಣಕ್ಕೋಸ್ಕರವೇ ಸ್ವಲ್ಪ ಋಣಶೇಷಗಳನ್ನು ಮಿಗಿಸಿ ಈ ಜಗತ್ತನ್ನು ಒಣಗಿದಂತೆ ಮಾಡುತ್ತಾನೆ ಆ ಪರಬ್ರಹ್ಮ. ಇದೇ ಸೃಷ್ಟಿಯಲ್ಲಿ ಇರುವ ಮರ್ಮ. ಸಂಬಳದ ಹಂಬಲವೋ ಡಾಂಬಿಕತೆಯಬ್ಬರವೋ ಇಂಬು ಕೂರ್ಮೆಯ ಕರೆಯೋ ಕರುಳ ಕರೆ ಕರೆಯೋ ತುಂಬಿ ಹೋ ಬಾಳಿನರಿ ನೂರು ತಕರಾರುಗಳು ಬೆಂಬಲವೆಬೆಲೋ ಜಗಕ್ಕೆ ಮಂಕುತಿಮ್ಮ. ದುಡಿಯಬೇಕು, ದುಡಿದು ಸಂಪಾದಿಸಬೇಕು, ಒಳ್ಳೆಯ ಕೆಲಸವನ್ನು ಸಂಪಾದಿಸಿ ಹೆಚ್ಚಾಗಿ ಸಂಬಳವನ್ನು ಪಡೆದು ಸುಖವಾದ ಜೀವನವನ್ನು ನಡೆಸಬೇಕು, ಜಂಬಗಾರನಾಗಿ ಎಲ್ಲರ ಮುಂದೂ ಮೆರೆಯಬೇಕು, ಸೊಗಸಾದ ಮನೆಯನ್ನು ಕಟ್ಟಿಕೊಂಡು ವಾಸ ಮಾಡಬೇಕು, ನಮ್ಮ ನಮ್ಮ ಹೆಂಡತಿ ಮಕ್ಕಳು ಸುಖವಾಗಿರಲು ಪ್ರೀತಿಸಿ ಶ್ರಮಿಸಬೇಕು. ನಾನಾ ರೀತಿಯ ಈ ನೂರಾರು ತಕರಾರುಗಳು ನಮ್ಮ ಜೀವನದಲ್ಲಿ ತುಂಬಿವೆ. ಇವುಗಳೇ ಈ ಜಗತ್ತು ನಡೆಯಲು ಬೆಂಬಲಗಳು. ತಿರು ತಿರುಗಿ ತಿರುಗುತ್ತೆ ಬುಗುರಿತಾನೇ ಸೋತು ತಿರೆಗರುಳುವುದು ತನ್ನ ಬಲವ ತಾಂ ಕಳೆದು ನರನು ಮಂತೆಯ ಸುತ್ತಿ ಕಡೆಗೊಂದು ದಿನ ತೆರುವನಸ್ತಿಯ ಧರೆಗೆ ಮಂಕುತಿಮ್ಮ. ಚಾಟಿಯನ್ನು ಬಿಗಿದು ಬುಗುರಿಯನ್ನು ಆಡಿಸಿದರೆ ಅದು ಸ್ವಲ್ಪ ಹೊತ್ತು ತಿರುಗಿ ತನ್ನ ಬಲವನ್ನು ಕಳೆದುಕೊಂಡು ನೆಲದ ಮೇಲೆ ಬಿದ್ದು ಹೋಗಿ ಅದು ತಿರುಗುವುದು ನಿಲ್ಲುತ್ತದೆ. ಮನುಷ್ಯನು ಆ ಬುಗುರಿಯಂತೆಯೇ ಜೀವನವೆಲ್ಲ ಸುತ್ತಿ ಸುತ್ತಿ ಒಂದು ದಿನ ತನ್ನ ಅಸ್ಥಿಯನ್ನು ಭೂಮಿಗೆ ಸೇರಿಸುತ್ತಾನೆ. ಪುಣ್ಯ ಪಾಪದ ಮಿಶ್ರಣ ರಜಂತು ಅವನ ನೆಲೆ ಮಣ್ಣು ಕರುಳುಗಳು ಎಸಕವು ಅವನ ಮೈದೊಡವು ಬಣ್ಣ ಬಣ್ಣದ ವಸ್ತ್ರ ಬಿಳ್ಪೊಡನೆ ಕಪ್ಪಿಹುದು ಕಣ್ಣದುರು ಗುಡಿಸದಿರು ಮಂಕುತಿಮ್ಮ. ಮನುಷ್ಯನಲ್ಲಿ ಪುಣ್ಯ ಮತ್ತು ಪಾಪ ಎರಡು ಕೆಲಸಗಳು ಇವೆ. ಮಣ್ಣು ಮತ್ತು ಕರುಳಿನ ಕರೆಗಳಿಗಾಗಿ ಅವನ ದುಡಿಮೆ, ಬಣ್ಣ ಬಣ್ಣದ ಬಟ್ಟೆಗಳನ್ನು ಉಡುವುದು
ಬಿಳಿ ಬಣ್ಣದ ಜೊತೆಗೆ ಕಪ್ಪು ಬಣ್ಣ ಸಹ ಇರುತ್ತೆ. ಒಳ್ಳೆಯದು ಕೆಟ್ಟದ್ದು ಬೇಕಾದ್ದು ಬೇಡವಾದದ್ದು ಎಲ್ಲವೂ ಇರುತ್ತವೆ. ಇವುಗಳನ್ನು ನೋಡಿ ನೀನು ನಿನ್ನ ಕಣ್ಣುಗಳನ್ನು ದುರುಗುಟ್ಟಿಸಿ ನೋಡಬೇಡ. ಹಾಸ್ಯಗಾರನೊಬ್ಬಮ್ಮ ವಿಕಟ ಪರಿಹಾಸವದು ಹಾಸ್ಯ ಗಂಭೀರ ಬೆರರಿಂದ ಚಕಳಗುಳಿ ವಿಶ್ವಾಸದುಪಚಾರ ಹುಣಿಸೆ ಮೆಣಸಾಹಾರ ವಿಶ್ವಪಾಲನೆ ಇಂತು ಮಂಕುತಿಮ್ಮ. ಸೃಷ್ಟಿಕರ್ತ ಹಾಸ್ಯ ಮಾಡುತ್ತಾ ಇರುತ್ತಾನೆ, ಆದರೆ ಅದು ವ್ಯಂಗ್ಯವಾದ ಅಪಹಾಸ್ಯ. ಗಂಭೀರವಾದ ಮುಖ ಇದ್ದರೂ ಬೆರಳುಗಳಿಂದ ಚಕ್ಕಳಗುಳಿ ಕೊಟ್ಟು ನಗಿಸುತ್ತಾನೆ. ಬಹುವಾದ ವಿಶ್ವಾಸದಿಂದ ನಿನ್ನ ಉಪಚಾರವನ್ನು ಮಾಡಿ ಹುಣಿಸೆ ಮತ್ತು ಮೆಣಸಿನ ಆಹಾರವನ್ನು ಉಣಿಸುತ್ತಾನೆ. ಅವನು ಪ್ರಪಂಚವನ್ನು ಪಾಲಿಸುವುದು ಹೀಗೆ.